ಶೀತ ಮತ್ತು ದಟ್ಟನೆ ಕೆಮ್ಮಿಗೆ ಕಷಾಯ. ಈ ಕಷಾಯಕ್ಕೆ ಬೇಕಿರುವ ಪದಾರ್ಥಗಳು ಹೀಗಿವೆ: ವಿಳೆದೆಲೆ 20 ಗ್ರಾಂ, ಬೆಳ್ಳುಳ್ಳಿ 20 ಗ್ರಾಂ, ಲವಂಗ 4, ಅರಿಶಿನ ಪುಡಿ 1/4 ಟೀ ಚಮಚ, ಓಂಕಾಳು 1/4 ಟೀ ಚಮಚ, ನುಚ್ಚುವಳೆ 40 ಗ್ರಾಂ. ಈ ಎಲ್ಲ ಪದಾರ್ಥವನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿಕೊಳ್ಳಿ. ಅದನ್ನು 4 ಲೀಟರ್ ನೀರಿಗೆ ಸೇರಿಸಿ ಅದು ಅರ್ಧ ಲೀಟರ್ ಬರುವ ತನಕ ಕುದಿಸಬೇಕು. ನಂತರ ಸೋಸಿಕೊಳ್ಳಬೇಕು. ಈ ಕಷಾಯವನ್ನು ಫ್ಲಾಸ್ಕ್ನಲ್ಲಿ ಶೇಖರಿಸಿ ಇಟ್ಟುಕೊಳ್ಳಬಹುದು. ಒಬ್ಬೊಬ್ಬರಿಗೆ 70 ಮಿಲಿಲೀಟರ್ ಕಷಾಯವನ್ನು ಪ್ರತಿದಿನ 3 ರಿಂದ 5 ಸಲ ತೆಗೆದುಕೊಳ್ಳಬೇಕು. ನಿಮಗೆ ಅನುಗುಣವಾಗಿ ಹೆಚ್ಚು ಅಥವಾ ಕಡಿಮೆ ಮಾಡಿಕೊಳ್ಳಬಹುದು. ಜೈ ಮಾಶ್ರೀ.